ಹಲೋ ಎವ್ರಿವನ್, ವೆಲ್ಕಮ್ ಟು ನಿರೋಷ ಕುಕ್ಕಿಂಗ್ ವ್ಲಾಗ್ಸ್. ಬರ್ರಿ ಇವತ್ತು ವೋಲ್ಟಾಸ್ ಬೇಕೋ ಟೇಬಲ್ ಟಾಪ್ ಡಿಶ್ ವಾಷರ್ ರಿವ್ಯೂ ಮಾಡೋಣಂತ. ನಾನು ಇದನ್ನು 1 ವರ್ಷದಿಂದ ಯೂಸ್ ಮಾಡತ್ತೀನಿ. ನನಗಂತೂ ವರ್ತ್ ಅನ್ಸತೈತಿ. ಸೊ ಅದಕ್ಕೆ ಯಾಕೆ ವಿಡಿಯೋ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸತ್ತಿದ್ದು ರಿನ್ಸೈಡ್, ಅಲ್ಲೇ ರಿನ್ಸೈಡ್ ಫಿಲ್ ಮಾಡ್ಬೇಕು. ಮತ್ತು ಸೈಡ್ ಕಾಣಿಸತ್ತಿದ್ದು ಡಿಟರ್ಜೆಂಟ್ ಹಾಕಬೇಕಲ್ಲೇ. ಡಿಟರ್ಜೆಂಟ್ ಹಾಕಲಿಲ್ಲ ಅಂತಂದ್ರೆ ಟ್ಯಾಬ್ಲೆಟ್ ಆದರೂ ಯೂಸ್ ಮಾಡ್ಬೋದು. ನಾನಿವಾಗ ಟ್ಯಾಬ್ಲೆಟ್ಸ್ ಅಷ್ಟೇ ಯೂಸ್ ಮಾಡತ್ತೀನಿ. ನನಗೆ ರಿನ್ಸೈಡ್ ಮತ್ತು ಸಾಲ್ಟ್ ಸೆಟ್ಟಿಂಗ್ಸ್ ಅಷ್ಟು ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಸೊ ವಾಶೂ ನಂಗೆ ಅಷ್ಟು ಸರಿ ಅನ್ನಿಸ್ಲಿಲ್ಲ, ಹಿಂಗೆ ನಾನು ಯೂಸ್ ಮಾಡಾಕತ್ತಿಲ್ಲ. ಅಲ್ಲೇನಂದರೆ 1 ಟ್ಯಾಬ್ಲೆಟ್ ಹಾಕಿದ್ರೆ ಸಾಕು, ಕರೆಕ್ಟಾಗಿ ವಾಶ್ ಆಗ್ತೈತಿ. ನೀವು ಟ್ಯಾಬ್ಲೆಟ್ ಯೂಸ್ ಮಾಡಿಲ್ಲ ಅಂದರೆ ಪೌಡ್ರ್ ಹಾಕಬೇಕಾಗುತ್ತೆ, ಡಿಟರ್ಜೆಂಟ್ ಪೌಡ್ರು. ಅಲ್ಲೇನು ಕಾಣಿಸತ್ತೈತಲ್ಲ, ಅಲ್ಲಿ ಸಾಲ್ಟ್ ಹಾಕ್ಬೇಕು. 15 ಡೇಸ್ ಒಂದು ಸತಿ ಫಿಲ್ ಮಾಡಿದರೆ ಸಾಕು ಅನ್ಸುತ್ತೆ. ಇಲ್ಲಿ ಕೆಳಗಡೆ ಏನಂತಂದ್ರೆ ದೊಡ್ಡ ಪಾತ್ರೆಗಳು, ಕುಕ್ಕರ್, ಕಡಾಯಿ, ಪ್ಲೇಟ್ಸು ಎಲ್ಲ ಕೆಳಗೆ ಹಾಕೋದು. ಮೇಲೆ ಏನಂತಂದ್ರೆ ಓನ್ಲಿ ಸ್ಮಾಲ್ ಬೌಲ್ಸು, ಟೀ ಕಪ್ಸು ಅಂತ ಹಾಕೋದು. ಇದ್ರೊಳಗೆ ಡಿಶ್ ವಾಷರ್ನಾಗ ಏನಂತಂದ್ರೆ ನಾವು ಬರೀ ಸ್ಟೀಲ್ ಪಾತ್ರೆಗಳು ಮತ್ತು ಗ್ಲಾಸು ಮತ್ತು ಅಲ್ಯೂಮಿನಿಯಂ ಹಾಕಂಗಿಲ್ಲ. ಪಿಂಗಾಣಿದು, ಸಿರಾಮಿಕ್ ಅಷ್ಟೇ ಬರ್ತೈತಿ. ನಾನ್ ಸ್ಟಿಕ್ಕು ಹಾಕಂಗಿಲ್ಲ ಇದ್ರೊಳಗೆ, ಯಾಕಂದರೆ ಅದು ಕೋಟಿಂಗ್ ಬಿಟ್ಬಿಡ್ತೈತಿ. ಸೊ ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಯೂಸ್ ಮಾಡೋದ್ರಿಂದ. ಮತ್ತು ನಾನೇನಂದ್ರೆ ಡಿಶ್ ವಾಷರ್ನಾಗ ಡಿಶ್ ವಾಷರ್ ಬಾರ್ ಬರ್ತಾವೆ ಟ್ಯಾಬ್ಲೆಟ್ಸು, ಅದನ್ನು ಯೂಸ್ ಮಾಡತ್ತೀನಿ. ಅದೇ ಏನೈತಲ್ಲ, ಇನ್ಲೆಟ್ ಮತ್ತು ಔಟ್ಲೆಟ್ ಪೈಪ್, ಅದರಿಂದನೇ ಸಿಂಕಿಗೆ ಕನೆಕ್ಟ್ ಆಗೈತಿ. ಔಟ್ಲೆಟನ್ನು ಅಲ್ಲೇ ವಾಶ್ ಬೇಸಿನ್ನಾಗ ಹೋಗ್ತೈತಿ. ಮತ್ತು ಇಲ್ಲಿ ನೋಡತ್ತಿರಲ್ಲ, ಅಲ್ಲೇ 2 ಕೆಳಗಡೆ ಒಂದು ಮೇಲ್ಗಡೆ ಒಂದು ಫ್ಯಾನ್ ಕೊಟ್ಟಾರ. ಕೆಳಗೆ ಫ್ಯಾನು, ಮೇಲೆ ಫ್ಯಾನು ಎಲ್ಲನೂ ಬಾಂಡೆ ಇಟ್ಟು ತಿರುಗಿಸಿದ್ರೆ ಅದು ಕರೆಕ್ಟಾಗಿ ರೊಟೇಟ್ ಆಗಬೇಕು. ಅಂದರೆ ಅಷ್ಟೇ ಬಾಂಡೆ ಸರತ್ನಾಗ ಕ್ಲೀನ್ ಆಗ್ತಾವೆ, ಇಲ್ಲಾಂದ್ರೆ ಕ್ಲೀನ್ ಆಗಂಗಿಲ್ಲ. ಯಾಕಂದ್ರೆ ಅದು ಎಲ್ಲ ಕಡೆನೂ ನೀರು ಹೋಗ್ತೈತಲ್ಲ, ಹಿಂಗಾಗಿ ಇದಾಗ್ತೈತಿ. ಮತ್ತು ಇಲ್ಲಿ ಏನಂತಂದ್ರೆ ಮೇಲ್ಗಡೆ ಬಂದ್ರೆ ಅಲ್ಲಿ ಆಪ್ಷನ್ಸ್ ಕೊಟ್ಟಾರ, ಪ್ರೋಗ್ರಾಮ್ ಹೆಂಗೆ ರನ್ ಮಾಡೋದಂಥೇಳಿ. ನಾವು ಜಾಸ್ತಿ ಏನಾದ್ರೆ ಬಾಂಡೆ ಏನಾರ ಹೊಲಸಾಗಿದ್ವು ಅಂದ್ರೆ ಇಂಟೆನ್ಸಿವ್ ಮೋಡ್ ಯೂಸ್ ಮಾಡಬೇಕು. ಇಲ್ಲಾಂದ್ರೆ ನಾನು ನಾರ್ಮಲಾಗಿ ಕ್ಲೀನ್ ಆ್ಯಂಡ್ ಶೈನ್ ಮೋಡ್ ಯೂಸ್ ಮಾಡ್ತೀನಿ. ನಿಮಗೇನಾದರೂ ಈ ಡಿಶ್ ವಾಷರ್ ರಿವ್ಯೂ ಏನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಥ್ಯಾಂಕ್ ಯು.